ಫ್ರೆಂಡ್ಸ್, ನಾನು ಸೂರ್ಯ. ಸೊ ಶಾಲಿನಿ ಎಸ್ ಅವರು ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋದ ಕೆಳಗೆ ಶುಗರ್ನ ಬಗ್ಗೆ ವೀಡಿಯೋ ಮಾಡಿ ಅಂತ ಹೇಳಿ ತುಂಬ ಕೇಳ್ಕೊಂಡ್ರು. ಸೊ ಇವತ್ತಿನ ವೀಡಿಯೋ ಅದರ ಬಗ್ಗೆನೇ, ಡಯಾಬಿಟೀಸ್ ಇಲ್ಲ ಶುಗರ್, ಅದರ ಬಗ್ಗೆ ಕೆಲವೊಂದು ಬೇಸಿಕ್ ಆದಂತಹ ವಿಷಯಗಳನ್ನು ನಾವು ನೋಡ್ಲಿಕ್ಕಿದ್ದೇವೆ. ಆ್ಯಂಡ್ ಆಲ್ಮೋಸ್ಟ್ ನಾನು ಇಂತಹ ಟಾಪಿಕ್ನ ಮೇಲೆ ವೀಡಿಯೋ ಮಾಡುವಾಗ ಕಾಮನ್ ಆಗಿ ಬರುವಂತಹ ಒಂದು ಕಮೆಂಟ್ ಅಂತ ಹೇಳಿದ್ರೆ, ನೀನೇನು ದೊಡ್ಡ ಡಾಕ್ಟರ್ ಅಂತ ಹೇಳಿ. ನಾನೇನು ಡಾಕ್ಟರ್ ಅಲ್ಲ, ಬಟ್ ನಾನು ಹೇಳ್ತಿರುವಂತಹ ಅದೆಲ್ಲ ಬೇಸಿಕ್ ಆದಂತಹ ವಿಷಯಗಳು. ಬೇಸಿಕ್ ಆದಂತಹ ವಿಷಯಗಳನ್ನು ಹೇಳೋಕ್ಕೆ ಡಾಕ್ಟರ್ ಆಗಿರಬೇಕು ಅಂತಿಲ್ಲ. ಯಾರಾದರೂ ಸೈನ್ಸ್ ಗೊತ್ತಿಂತಹ, ಸೈನ್ಸ್ನ ಅರ್ಥ ಮಾಡ್ಕೊಳ್ಳುವಂತಹ ಜನರು ಇದನ್ನು ಅರ್ಥ ಮಾಡ್ಕೋಬೋದು. ಆ್ಯಂಡ್ ನಾನು ಡಾಕ್ಟರ್ ಇರುವಂಥ ವಿಷಯ ಯಾವುದನ್ನು ಹೇಳಿದಿಲ್ಲ. ಸೊ ದಯವಿಟ್ಟು ಹೀಗೆಲ್ಲ ಕಮೆಂಟ್ ಮಾಡಿ ನಿಮ್ಮ ಟೈಮ್ನ ನೀವು ವೇಸ್ಟ್ ಮಾಡ್ಕೋಬೇಡಿ. ಯಾಕಂದರೆ ನನಗೆಂತಹ ಕಮೆಂಟ್ಸ್ ಎಲ್ಲ ಯಾವಾಗಲೂ ಇದ್ದದ್ದೇ. ಸೊ ನಾನು ಅದೆಲ್ಲ ದೊಡ್ಡ ವಿಷಯ ಮಾಡ್ಕೊಳ್ಳಲ್ಲ. ನೀವೇ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋತಿದ್ದೀರಾ ಅಂತ ಅರ್ಥ. ಸೊ ಬನ್ನಿ ವಿಡಿಯೋದ ಹೋಗೋಣ. ಬಟ್ ಅದಕ್ಕಿಂತ ಮುಂಚೆ ನೀವು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬಟನ್ನು ಕ್ಲಿಕ್ ಮಾಡಿಬಿಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಡಯಾಬಿಟೀಸ್ ಇಲ್ಲ ಶುಗರ್ ಮೇನ್ ಆಗಿ ಯಾಕೆ ಬರುತ್ತೆ, ಆ್ಯಂಡ್ ಅದು ಹೇಗೆ ಬರುತ್ತೆ ಮನುಷ್ಯರಿಗೆ, ಮನುಷ್ಯರ ಬಾಡಿ ಅದು ಹೇಗೆ ಎಫೆಕ್ಟ್ ಮಾಡುತ್ತೆ ಅಂತ ಹೇಳುವಂಥ ವಿಷಯನ ನೋಡ್ಲಿಕ್ಕೆ ಇದ್ದೇವೆ. ಸೊ ಫಸ್ಟ್ ಆಫ್ ಆಲ್, ಡಯಾಬಿಟೀಸ್ನಲ್ಲಿ ಎರಡು ವಿಧ ಇದೆ, ಟೂ ಟೈಪ್ಸ್ ಆಫ್ ಡಯಾಬಿಟೀಸ್ ಇದೆ. ಫಸ್ಟ್ ಟೈಪ್ ಬಂದುಬಿಟ್ಟು, ಈಗ ನಮ್ಮ ಬಾಡಿಯಲ್ಲಿ ನಾವು ಯಾವುದೋ ಒಂದು ಆಹಾರ ತಕ್ಕೋತಿದ್ದೇವೆ ಅಂತ ಹೇಳಿದ್ರೆ, ಅದು ಬಂದುಬಿಟ್ಟು ಅದರಲ್ಲಿ ಒಂದು ಸಿಹಿ ಅಂಶ ಇರುತ್ತೆ, ಅದನ್ನು ಗ್ಲೂಕೋಸ್ ಅಂತ ಹೇಳ್ತಾರೆ. ಸೊ ಇದು ಬಂದುಬಿಟ್ಟು ದೇಹಕ್ಕೆ ಹೋದಾಗ ಎಲ್ಲವೂ ಬಂದುಬಿಟ್ಟು ಸ್ಪ್ಲಿಟ್ ಆಗುತ್ತೆ. ಈಗ ಪ್ರೋಟೀನ್ಸ್ ಎಲ್ಲ ಬೇರೆ, ಕಾರ್ಬೋಹೈಡ್ರೇಟ್ಸ್ ಎಲ್ಲ ಬೇರೆ, ಹಾಗೆ ಸ್ಪ್ಲಿಟ್ ಆಗುತ್ತೆ. ಸ್ಪ್ಲಿಟ್ ಆಗಿ ಅದಾದ ಜಾಗಕ್ಕೆ ಹೋಗುತ್ತೆ. ಸೊ ಹಾಗೆಯೇ ಶುಗರು ಬಂದುಬಿಟ್ಟು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ಅದು ಬಂದುಬಿಟ್ಟು ನಮ್ಮ ಸೆಲ್ಸಿಗೆ ಹೋಗುತ್ತೆ. ಯಾಕಂದರೆ ಸೆಲ್ಸಿಗೆ ಅದು ಎನರ್ಜಿ ಕೊಡುತ್ತೆ. ಸೊ ಸೆಲ್ಸಿಗೆ ಇದು ಹೋಗಬೇಕು ಅಂತ ಹೇಳಿದ್ರೆ ಇನ್ಸುಲಿನ್ ಅಂತ ಹೇಳುವಂಥ ವಿಷಯ ತುಂಬ ಇಂಪಾರ್ಟೆಂಟ್ ಆಗಿ ಬೇಕು. ಸೊ ಇನ್ಸುಲಿನ್ನೇ ಬಂದುಬಿಟ್ಟು ಇದನ್ನು ಕೊಂಡೋಗಿ ಸೆಲ್ ತನಕ ಬಿಡುವಂಥದ್ದು, ಸೆಲ್ಲಿನ ಒಳಗೆ ಬಿಡುವಂಥದ್ದು. ಸೊ ಅದು ಬಂದುಬಿಟ್ಟು ಅದು ಇದ್ರೇ ಮಾತ್ರ ಇದು ಸೆಲ್ ತಗೊಳ್ತದೆ. ಇನ್ಸುಲಿನ್ ಇದ್ದರೆ ಮಾತ್ರ ಗ್ಲೂಕೋಸನ್ನು ಬಂದುಬಿಟ್ಟು ಸೆಲ್ ತಗೊಳ್ಳುತ್ತೆ. ಇಫ್ ಇನ್ಸುಲಿನ್ ಇಲ್ಲ ಅಂತ ಹೇಳಿದರೆ ಗ್ಲೂಕೋಸ್ನ ಸೆಲ್ ತಗೊಳ್ಳಲ್ಲ. ಸೆಲ್ ತಗೊಂಡಿಲ್ಲ ಅಂತ ಹೇಳಿದರೆ ಅಲ್ಲಿ ಬಂದುಬಿಟ್ಟು ಗ್ಲೂಕೋಸ್ ಬಾಕಿ ಆಗುತ್ತೆ. ಸೊ ಗ್ಲೂಕೋಸ್ ಬಾಕಿ ಆದಾಗ ಗ್ಲೂಕೋಸ್ನ ಲೆವೆಲ್ ಬಾಡಿಯಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದರೆ ಶುಗರ್ನ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ, ಆಗ ಶುಗರ್ ಅಂತ ಹೇಳುವಂಥದ್ದು. ಓಕೆ, ಈ ಇನ್ಸುಲಿನ್ ಬಂದುಬಿಟ್ಟು ಎಲ್ಲಿ ರೆಡಿ ಆಗುತ್ತೆ ಅಂತ ಕೇಳಿದ್ರೆ, ಹೊಟ್ಟೆಯ ಅಡಿಗೆ ಪ್ಯಾಂಕ್ರಿಯಾಸ್ ಅಂತ ಹೇಳುವಂಥ ಒಂದು ಆರ್ಗನ್ ಇರುತ್ತೆ, ಒಂದು ಪಾರ್ಟ್ ಇದೆ. ಸೊ ಅಲ್ಲಿಯೇ ಬಂದುಬಿಟ್ಟು ಇನ್ಸುಲಿನ್ ರೆಡಿ ಆಗುವಂಥದ್ದು. ಸೊ ಇನ್ಸುಲಿನ್ ಈಗ ರೆಡಿ ಆಗಿ ಅದು ಬಂದುಬಿಟ್ಟು ಗ್ಲೂಕೋಸ್ನ, ನಾವು ಆಹಾರ ತಗೊಳ್ತೇವಲ್ಲ ಅದರಲ್ಲಿರುವಂತಹ ಗ್ಲೂಕೋಸ್ನ ತಗೊಂಡೋಗಿ ಸೆಲ್ಲಿಗೆ ಕೊಡುತ್ತೆ. ಸೆಲ್ ಅದನ್ನ ತಗೊಂಡು ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ. ಸೊ ಈ ಒಂದು ವರ್ಕ್ನಲ್ಲಿ ಎಲ್ಲಾದರೂ ಪ್ಯಾಂಕ್ರಿಯಾಸ್ ಬಂದುಬಿಟ್ಟು ಚೆನ್ನಾಗಿ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ, ಇನ್ಸುಲಿನ್ನ ಕರೆಕ್ಟಾಗಿ ಪ್ಯಾಂಕ್ರಿಯಾಸ್ ರೆಡಿ ಮಾಡಲಿಲ್ಲ ಅಂತ ಹೇಳಿದ್ರೆ, ಗ್ಲೂಕೋಸ್ನ ಕೊಂಡೋಗಿ ಸೆಲ್ ತನಕ ಬಿಡುವವರು ಯಾರೂ ಇಲ್ಲ. ಆಗ ಗ್ಲೂಕೋಸ್ ಬಂದುಬಿಟ್ಟು ಅದರ ಇದ್ದ ಜಾಗದಲ್ಲೇ ಬಾಕಿ ಆಗುತ್ತೆ. ಸೊ ಗ್ಲೂಕೋಸ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ಶುಗರ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ಬಾಡಿಗೆ ಬಂದುಬಿಟ್ಟು ಶುಗರ್ ಬರುತ್ತೆ. ಸೊ ಇದುವೇ ಫಸ್ಟ್ ಟೈಪ್ ಆಫ್ ಶುಗರ್. ಆ್ಯಂಡ್ ಈ ಟೈಪ್ ಆಫ್ ಶುಗರ್ ಬಂದುಬಿಟ್ಟು ಜಾಸ್ತಿಯಾಗಿ ಚಿಕ್ಕ ಮಕ್ಕಳಿಗೆ ಬರ್ತದೆ. ಸೊ ಈಗ ಬಂದುಬಿಟ್ಟು ಶುಗರ್ ಈ ವಯಸ್ಸಿನವರಿಗೆ ಬರುತ್ತೆ, ಈ ವಯಸ್ಸಿನವರಿಗೆ ಬರಲ್ಲ ಅಂತ ಹೇಳಿಲ್ಲ, ಎಲ್ರಿಗೂ ಬರ್ತಾ ಇದೆ. ಹುಟ್ಟಿದ ಮಗುವಿಗೆ ಸಮೇತ ಬರ್ತಾ ಇದೆ, ವಯಸ್ಸಾದವರಿಗೆ ಸಮೇತ ಬರ್ತಿದೆ, ಎಲ್ರಿಗೂ ಬರ್ತಿದೆ ಅಲ್ಲ. ಸೊ ಅದರಲ್ಲಿ ಚಿಕ್ಕ ಮಕ್ಕಳಿಗೆ ಬರುವಂತಹ ಟೈಪ್ ಬಂದುಬಿಟ್ಟು ಇದುವೇ ಫಸ್ಟ್ ಟೈಪು. ಇನ್ನು ಸೆಕೆಂಡ್ ಟೈಪ್ ಆಫ್ ಶುಗರ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಸೇಮ್ ಅದೇ ಪ್ರೊಸೆಸ್ನಲ್ಲಿ ಗ್ಲೂಕೋಸ್ನ ಬಂದುಬಿಟ್ಟು ಇನ್ಸುಲಿನ್ ತಗೊಂಡೋಗಿ ಸೆಲ್ನ ಪಕ್ಕಕ್ಕೆ ಬಿಡುತ್ತೆ. ಸೊ ಸೆಲ್ ಬಂದುಬಿಟ್ಟು ಅದನ್ನು ತಗೊಳ್ಳುತ್ತೆ, ಹಾಗೆ ಸೆಲ್ ಬಂದುಬಿಟ್ಟು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ, ಈಗ ಇನ್ಸುಲಿನ್ ಕೊಂಡೋಗಿ ಗ್ಲೂಕೋಸ್ನ ಸೆಲ್ ಹತ್ರ ಕೊಡುವಾಗ ಸೆಲ್ ಅದನ್ನು ಕರೆಕ್ಟಾಗಿ ತಗೊಳ್ಳಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಆಗ ಬಂದುಬಿಟ್ಟು ಶುಗರ್ ಬರುತ್ತೆ. ಯಾಕಂದರೆ ಆಗಲೂ ಬಂದುಬಿಟ್ಟು ಗ್ಲೂಕೋಸ್ನ ಸೆಲ್ ತಗೊಳ್ಳಲ್ಲ. ಸೊ ಗ್ಲೂಕೋಸ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ಸೊ ದಟ್ ಅದು ಬಂದುಬಿಟ್ಟು ಶುಗರ್ ಗ್ಲೂಕೋಸ್ ಲೆವೆಲ್ನ ಜಾಸ್ತಿ ಮಾಡುತ್ತೆ, ಶುಗರ್ ಆಗುತ್ತೆ, ಡಯಾಬಿಟೀಸ್ ಬರುತ್ತೆ. ಸೊ ಇದು ಬಂದುಬಿಟ್ಟು ಸೆಕೆಂಡ್ ಟೈಪ್. ಈ ಸೆಕೆಂಡ್ ಟೈಪ್ ಯಾರಿಗೆ ಬರ್ತದೆ ಅಂತ ಕೇಳಿದ್ರೆ, ಜಾಸ್ತಿಯಾಗಿ ವಯಸ್ಸಾದವರಿಗೆ ಬರುತ್ತೆ. ವಯಸ್ಸಾದವರಿಗೆ ಬಂದುಬಿಟ್ಟು ನೋಡಿ, ಅವರ ಸೆಲ್ ಬಂದುಬಿಟ್ಟು ಎನರ್ಜಿ, ಬಾಡಿಯಲ್ಲಿ ಎನರ್ಜಿ ಕಮ್ಮಿ ಆಗ್ತಾ ಹೋಗುತ್ತೆ, ಸೆಲ್ ಬಂದುಬಿಟ್ಟು ಚೆನ್ನಾಗಿ ವರ್ಕ್ ಮಾಡಲ್ಲ. ಸೊ ಆಗ ಬಂದುಬಿಟ್ಟು ಸೆಲ್ಗಳಿಂದ ಅದನ್ನು ಕರೆಕ್ಟಾಗಿ ತಗೊಳ್ಳೋಕ್ಕಾಗಲ್ಲ, ಆಗ ಗ್ಲೂಕೋಸ್ ಬರುವಂಥ ಜಾಸ್ತಿ ಆಗುವಂಥದ್ದು, ಶುಗರ್ ಬರುವಂಥದ್ದು. ಇದು ಸೆಕೆಂಡ್ ಟೈಪ್, ಜಾಸ್ತಿಯಾಗಿ ವಯಸ್ಸಾದವರಿಗೆ ಬರುವಂಥದ್ದು. ಸೊ ಹೀಗೆ ಬಾಡಿಯಲ್ಲಿ ಬಂದುಬಿಟ್ಟು ಗ್ಲೂಕೋಸ್ ಲೆವೆಲ್ ಇನ್ಕ್ರೀಸ್ ಆದಾಗ ಇಲ್ಲ ಶುಗರ್ ಲೆವೆಲ್ ಇನ್ಕ್ರೀಸ್ ಆದಾಗ ನಮ್ಮ ಬಾಡಿ ಬಂದುಬಿಟ್ಟು ಆ ಶುಗರ್ನ ಸುಮ್ಮನೆ ಇಟ್ಕೊಳ್ಳಲ್ಲ, ಅದಕ್ಕೋಸ್ಕರ ಏನು ಮಾಡುತ್ತೆ, ಅದನ್ನು ಹೊರಗಡೆ ದೂಡೋಕ್ಕೆ ಟ್ರೈ ಮಾಡುತ್ತೆ. ಸೊ ಅದಕ್ಕೇ ಈ ಶುಗರ್ ಇರೋರಿಗೆ ಇಲ್ಲ ಡಯಾಬಿಟೀಸ್ ಇರೋರಿಗೆ ಆಗಾಗ ಬಂದುಬಿಟ್ಟು ಯೂರಿನ್ ಬರ್ತಾ ಇರತ್ತಲ್ಲ, ಅಂದರೆ ಯಾಕೆ ಅಂತ ಹೇಳಿದ್ರೆ ಈ ಶುಗರ್ನ ಬಂದುಬಿಟ್ಟು ದೇಹದೊಳಗೆ ಇಟ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಇಟ್ಕೊಳ್ಳೋಕ್ಕಾಗಲ್ಲ, ಅದರ ಕೆಲಸ ಅದು ಮಾಡಬೇಕು. ಸೊ ಸುಮ್ಮನೆ ಆ ಶುಗರಲ್ಲಿರುವಾಗ ಅದೇನು ಮಾಡುತ್ತೆ, ದೇಹ ಬಂದುಬಿಟ್ಟು ಹೊರಗಡೆ ಕಳಿಸೋಕ್ಕೆ ಟ್ರೈ ಮಾಡುತ್ತೆ, ಅದಕ್ಕೇ ಬಂದುಬಿಟ್ಟು ಆಗಾಗ ಯೂರಿನ್ ಬರ್ತಾ ಇರುತ್ತೆ ಡಯಾಬಿಟೀಸ್ ಇರೋರಿಗೆ. ಆ್ಯಂಡ್ ಈಗ ನಾವು ಹೇಗೂ ಹಿಸ್ಟ್ರಿಯನ್ನು ತೆಗೆದು ನೋಡಿದರೆ, ಮೊದಲಿನ ಕಾಲದಲ್ಲೆಲ್ಲ ಅಂದರೆ ತುಂಬ ಮೊದಲಿಂದನೂ ಇದುಂಟು. ಜೀಸಸ್ ಹುಟ್ಟಿದಕ್ಕೆ 1500 ವರ್ಷಕ್ಕೆ ಮುಂಚೆನೇ ಇದನ್ನು ಬಂದುಬಿಟ್ಟು ಹಿಸ್ಟ್ರಿಯಲ್ಲಿ ರೆಕಾರ್ಡ್ ಮಾಡಿದ್ದಾರೆ, ಶುಗರ್ ಅಂತ ಹೇಳುವಂಥ ಒಂದು ಕಾಯಿಲೆ ಇತ್ತು ಅಂತ ಹೇಳುವಂಥದ್ದನ್ನು. ಸೊ ತುಂಬ ಮೊದಲಿಂದನೇ ಇದುಂಟು, ಬಟ್ ಆಗ ಬಂದುಬಿಟ್ಟು ಒಂದಾ ಎರಡ ತುಂಬ ಅಪರೂಪದ ಜನರಿಗಿತ್ತು, ಬಟ್ ಈಗ ಎಲ್ಲ ಕಡೆಯೂ ಇದೆ. ಫ್ಯಾಮಿಲಿಯಲ್ಲಿ ಒಬ್ಬರಾದರೂ ಇರ್ತಾರೆ ಶುಗರ್ ಇಟ್ಕೊಂಡಿರೋರು. ಸೊ ಯಾಕೆ ಹೀಗೆ ಶುಗರ್ನ ಒಂದು ಎಫೆಕ್ಟ್ ಅಂತ ಹೇಳುವಂಥದ್ದು ಜಾಸ್ತಿ ಆಯಿತು ಅಂತ ಕೇಳಿದ್ರೆ, ಆಗದಿಂದ ಈಗಕ್ಕೆ ಏನು ಚೇಂಜ್ ಆಗಿದೆ ಅಂತ ಹೇಳಿ ನೋಡ್ಕೊಂಡ್ಬಳಿ ಅಂತೆ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ನಾವು ತಿನ್ನುವಂಥ ಆಹಾರದ ಪದ್ಧತಿ ಎಷ್ಟು ಚೇಂಜ್ ಆಗಿದೆ. ಸೊ ಈ
ಆಹಾರದ ಪದ್ಧತಿ ಚೇಂಜ್ ಆಗ್ತಾನೆ ಬರ್ಬೇಕಾದ್ರೆ ದೇಹದಲ್ಲಿ ಪ್ರಾಬ್ಲಮ್ಸ್ ಕೂಡ ಜಾಸ್ತಿ ಆಗ್ತಾ ಬರ್ತಾ ಇದೆ. ಹಾಗೇನೆ ಶುಗರ್ನ ಒಂದು ಸಂಖ್ಯೆ ಕೂಡ, ಶುಗರ್ ಇದ್ದವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾನೆ ಬಂದಿದೆ. ಆಗ ಬಂದ್ಬಿಟ್ಟು ತುಂಬ ಹೆಲ್ದಿ ಆದಂತಹ ಫುಡ್ಸ್ ತಗೊಂಡಿದ್ವಿ, ಬಟ್ ಈಗ ನೋಡಿ ತುಂಬ ಅನ್ಹೆಲ್ದಿ ಫುಡ್, ಫಾಸ್ಟ್ ಫುಡ್ ಅಂತ ಹೇಳಿ ತುಂಬ ಹಾಗೆ ಹೊರಗಿನ ಫುಡ್ಸಿಗೆ ನಾವು ಅಟ್ರಾಕ್ಟ್ ಆಗಿ ಹೋಗ್ತೇವೆ. ನಾವು ಎಷ್ಟು ಹೊರಗಿನ ಫುಡ್ಗೆ ಅಟ್ರಾಕ್ಟ್ ಆಗಿ ಹೋಗ್ತೇವೋ ಅಷ್ಟು ಬಂದ್ಬಿಟ್ಟು ಇಂತಹ ಪ್ರಾಬ್ಲಮ್ಸ್ ಎಲ್ಲ ಬರುವಂತಹ ಚಾನ್ಸಸ್ ಜಾಸ್ತಿ ಇದೆ. ಆ್ಯಂಡ್ ಇನ್ನೊಂದು ವಿಷಯ ನೋಡ್ಕೊಳ್ಳಿ ಅಂತೆ, ಯಾವ ಒಂದು ಕಂಟ್ರಿಯಲ್ಲಿ ಶುಗರ್ ಬಂದ್ಬಿಟ್ಟು ತುಂಬ ಜಾಸ್ತಿ ಇದೆ, ಡಯಾಬಿಟೀಸ್ ಇರುವಂತಹ ಪೇಷಂಟ್ಸ್ನ ಸಂಖ್ಯೆ ತುಂಬ ಜಾಸ್ತಿ ಇದೆ ಅಂತ ಕೇಳಿದ್ರೆ, ತುಂಬ ಡೆವಲಪ್ ಆದಂತಹ ಕಂಟ್ರಿಗಳಲ್ಲಿ ತುಂಬ ಜಾಸ್ತಿ ಇದೆ. ಆ್ಯಂಡ್ ಡೆವಲಪ್ಮೆಂಟ್ ಕಮ್ಮಿ ಇರುವಂತಹ ಕಂಟ್ರಿಗಳಲ್ಲೆಲ್ಲ ಶುಗರ್ನ ಪೇಷಂಟ್ಸ್ನ ಲೆವೆಲ್ ಬಂದ್ಬಿಟ್ಟು ಕಮ್ಮಿ ಆಗ್ತಾ ಬಂದಿದೆ. ಫಾರ್ ಎಕ್ಸಾಂಪಲ್, ಈಗ ಹೇಳಬೇಕು ಅಂದರೆ ಈಗ ಫುಲ್ ಡೆವಲಪ್ ಆದಂತಹ ಕಂಟ್ರಿ ಲೈಕ್ ಯುರೋಪ್ ಆಗಿರಲಿ, ಅಮೆರಿಕಾ ಆಗಿರಲಿ, ಕೆನಡಾ ಆಗಿರಲಿ, ಇಂತಹ ಕಂಟ್ರಿಗಳಲ್ಲೆಲ್ಲ ಶುಗರ್ ಇರುವಂತಹ ಸಂಖ್ಯೆ, ಡಯಾಬಿಟೀಸ್ ಇರೋರ ಸಂಖ್ಯೆ ತುಂಬ ಜಾಸ್ತಿ ಇದೆ. ಅದೇ ಥರ ಕಮ್ಮಿ ಆಗ್ತಾ ಬಂದಾಗೆ, ಈಗ ಡೆವಲಪ್ಮೆಂಟ್ ಕಮ್ಮಿ ಆಗ್ತಾ ಬಂದ ಹಾಗೆ ಆ ಶುಗರ್ ಇರುವಂತಹ ಪೇಷಂಟ್ನ ಸಂಖ್ಯೆಯು ಕಮ್ಮಿ ಆಗ್ತಾ ಬಂದಿದೆ. ಇದು ಯಾಕೆ ಅಂತ ಕೇಳಿದ್ರೆ, ಈಗ ಆಲ್ರೆಡಿ ನಾವು ನೋಡಿದ ಹಾಗೆ ಅಮೆರಿಕದಲ್ಲಿ ಇಲ್ಲ ಯುರೋಪ್ ಇಂತಹ ಡೆವಲಪ್ಡ್ ಕಂಟ್ರೀಸ್ನಲ್ಲೆಲ್ಲ ಆಹಾರ ಪದ್ಧತಿ ಹೇಗಿದೆ ಅಂತ ಹೇಳಿ ನಮಗೆ ಗೊತ್ತು. ಅವ್ರು ಜಾಸ್ತಿಯಾಗಿ ಪಿಜ್ಜಾ, ಬರ್ಗರ್ಸ್, ಫ್ರೈಸ್ ಇಂಥದನ್ನೆಲ್ಲ ಜಾಸ್ತಿಯಾಗಿ ತಿಂತಾರೆ. ಸೊ ದ್ಯಾಟ್ ಅವರ ಒಂದು ಫಾಸ್ಟ್ ಫುಡ್ ಅಂತ ಹೇಳುವಂಥದ್ದು ಜಾಸ್ತಿ ಇದೆ ಅವರ ಫುಡ್ನಲ್ಲಿ, ಆ್ಯಂಡ್ ಹೆಲ್ದಿ ಫುಡ್ ಅಂತ ಹೇಳುವಂಥದ್ದು ಕಮ್ಮಿ ಇದೆ. ಅದಕ್ಕೋಸ್ಕರನೇ ಇವರಿಗೆ ಬಂದುಬಿಟ್ಟು ಡಯಾಬಿಟೀಸ್ನ ಒಂದು ಪೇಷಂಟ್ಸ್ನ ಲೆಕ್ಕ ಕೂಡ ಜಾಸ್ತಿ ಆಗ್ತಾನೆ ಹೋಗ್ತಿದೆ. ಆ್ಯಂಡ್ ಡೆವಲಪ್ಮೆಂಟ್ ಕಮ್ಮಿ ಇರುವಂತಹ ಕಂಟ್ರಿಗಳಲ್ಲಿ ಬಂದುಬಿಟ್ಟು ಇಂತಹ ಫಾಸ್ಟ್ ಫುಡ್ಗೆ ಹೋಗುವಂಥದ್ದು ಸ್ವಲ್ಪ ಕಮ್ಮಿ ಆಗಿರುತ್ತೆ, ಆ್ಯಂಡ್ ನಾವು ಮನೆಯಲ್ಲಿ ಮಾಡಿದಂತಹ ಫುಡ್ಡನ್ನು ತಿನ್ನುವಂಥದ್ದು ಜಾಸ್ತಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೆ ತಕ್ಕಾಗಿ ಶುಗರ್ನ ಪೇಷಂಟ್ಸ್ ಇಲ್ಲ ಡಯಾಬಿಟೀಸ್ನ ಪೇಷಂಟ್ಸ್ನ ಲೆಕ್ಕ ಇರುತ್ತೆ. ಸೊ ಇದರಲ್ಲಿ ನಮಗೆ ಆಬ್ವಿಯಸ್ ಆಗಿ ಏನು ಗೊತ್ತಾಗುತ್ತೆ ಅಂತ ಕೇಳಿದ್ರೆ, ನಾವು ಹೊರಗಿನ ಫುಡ್ಸ್ ಯಾವಾಗ ತಿನ್ನೋದನ್ನು ಜಾಸ್ತಿ ಮಾಡ್ತಿದ್ದೇವೋ ಆಗ ಬಂದ್ಬಿಟ್ಟು ನಮ್ಮ ಬಾಡಿಯಲ್ಲಿ ಶುಗರ್ ಬರುವಂತಹ ಚಾನ್ಸಸ್ ಇಲ್ಲ ಡಯಾಬಿಟೀಸ್ ಬರುವಂತಹ ಚಾನ್ಸಸ್ ಕೂಡ ತುಂಬ ಜಾಸ್ತಿ ಇದೆ. ಆ್ಯಂಡ್ ಫಾಸ್ಟ್ ಫುಡ್ ಅಂತ ಹೇಳಿದ್ರೆ ಅದರಲ್ಲಿ ಮೇನ್ ಆಗಿ ಬರುವಂಥದ್ದು ಯಾವುದು ಅಂತ ಕೇಳಿದ್ರೆ ಈ ಕೋಕ್, ಪೆಪ್ಸಿ ಇಂಥದ್ದುಂಟಲ್ಲ. ಸೊ ಇದರಲ್ಲಿ ಬಂದ್ಬಿಟ್ಟು ತುಂಬ ಅಮೌಂಟ್ ಆಫ್ ಶುಗರ್ ಹಾಕ್ತಾರೆ. ನಮಗೆ ನಾರ್ಮಲಿ ಕುಡಿಯುವಾಗಲೇ ಗೊತ್ತಾಗುತ್ತೆ ಅದೆಷ್ಟು ಸಿಹಿ ಆಗಿರುತ್ತೆ ಅಂತ ಹೇಳಿ. ಸೊ ಅದರಲ್ಲಿ ತುಂಬ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ಇದನ್ನು ರೆಗ್ಯುಲರ್ ಆಗಿ ಕುಡಿತಾ ಬಂದರೆ ಇದು ಖಂಡಿತವಾಗಿಯೂ ನಮ್ಮನ್ನು ಲಾಸ್ಟಿಗೆ ಎಲ್ಲಿ ಕೊಂಡೋಗಿ ಬಿಡುತ್ತೆ ಅಂತ ಹೇಳಿದ್ರೆ ಡಯಾಬಿಟೀಸ್ಗೆ ಕೊಂಡೋಗಿ ಬಿಡುತ್ತೆ. ಆ್ಯಂಡ್ ಆಲ್ಸೋ ಬಿಸ್ಕೆಟ್ಸ್ನಲ್ಲಿ ಕೂಡ ತುಂಬ ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈಗ ಶುಗರ್ ಫ್ರೀ ಬಿಸ್ಕೆಟ್ಸ್ ಎಲ್ಲ ಬಂದಿದೆ. ಬಟ್ ಅದರಲ್ಲಿ ಯಾವ ಲೆವೆಲ್ಗೆ ಶುಗರ್ ಹಾಕ್ತಿದ್ದಾರೆ ಹಾಕಲಿಲ್ಲ ಅಂತ ಹೇಳುವಂಥದ್ದು ಅವ್ರಿಗೇನು ಗೊತ್ತು, ನಮಗೆ ಗೊತ್ತಾಗಲ್ಲ. ಬಟ್ ಬಿಸ್ಕೆಟ್ಸ್ ನಾರ್ಮಲಾಗಿ ತೊಗೊಂಡ್ರೆ ಅದರಲ್ಲಿ ಶುಗರ್ ಹಾಕ್ತಾರೆ, ಆ್ಯಂಡ್ ಶುಗರ್ ಹಾಕದೆ ಆ ಬಿಸ್ಕೆಟ್ಗೆ ಆ ಒಂದು ಟೇಸ್ಟ್ ಬರೋದೇ ಇಲ್ಲ. ನೆಕ್ಸ್ಟ್, ಶುಗರ್ ಬರೋಕ್ಕೆ ಇನ್ನೊಂದು ಮೇನ್ ರೀಸನ್ ಏನು ಅಂತ ಕೇಳಿದ್ರೆ ನಮ್ಮ ಲೈಫ್ ಸ್ಟೈಲ್ ಇನ್ನೊಂದು ರೀತಿಯಲ್ಲಿ ಚೇಂಜ್ ಆಗಿದೆ. ಮೊದಲಿನ ಕಾಲದಲ್ಲೆಲ್ಲ ಬಂದುಬಿಟ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು, ಓಡಾಡಿ ಕೆಲಸ ಮಾಡ್ತಿದ್ರು. ಬಟ್ ಈಗ ನಾವು ಹೇಗೆ ಡೆವಲಪ್ಮೆಂಟ್ ಮಾಡ್ತಾ ಬಂದಿದ್ರು ಹಾಗೆ ಬಂದ್ಬಿಟ್ಟು ನಾವು ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಳ್ಳುವಂಥದ್ದು ಜಾಸ್ತಿ ಆಗಿಬಿಟ್ಟಿದೆ. ನಾವು ಎದ್ದ ಆಚೆ ಈಚೆ ಓಡಾಡುವಂಥದ್ದು ಕಮ್ಮಿ ಆಗಿಬಿಟ್ಟಿದೆ. ಯಾಕಂದರೆ ಟೆಕ್ನಾಲಜಿ ಅಷ್ಟು ಡೆವಲಪ್ ಆಗಿದೆ, ನಮಗೆ ಎಲ್ಲವೂ ಕೂತ್ಕೊಂಡ ಜಾಗದಲ್ಲೇ ಸಿಗ್ತದೆ ಅಂತ ಹೇಳುವಾಗ ನಾವು ಕೂತ್ಕೊಂಡ ಜಾಗದಲ್ಲೇ ಎಲ್ಲವನ್ನು ಮಾಡ್ಕೊತೇವೆ. ಬಟ್ ಇದರಿಂದಾಗಿ ಕೂಡ ಶುಗರ್ ಬರುವಂತಹ, ಡಯಾಬಿಟೀಸ್ ಬರುವಂತಹ ಚಾನ್ಸಸ್ ಜಾಸ್ತಿ ಇದೆ. ಯಾಕಂತ ಹೇಳಿದ್ರೆ ಒಂದೇ ಕಡೆಯಲ್ಲಿ ಕೂತ್ಕೊಳ್ತಾ ಇದ್ದಾಗ ನಮಗೆ ಬಾಡಿ ಕೆಲಸ ಮಾಡದಿದ್ದಾಗ ನಮ್ಮ ಒಂದು ಬೆವರು ಅಂತ ಹೇಳುವಂಥದ್ದು ಹೊರಗಡೆ ಹೋಗಲ್ಲ. ಬೆವರಿನ ಮೂಲಕ ನಮ್ಮ ಬಾಡಿಯಲ್ಲಿರುವಂತಹ ಕೆಟ್ಟ ವಿಷಯಗಳು ಹೊರಗಡೆ ಹೋಗಲ್ಲ. ಸೊ ಒಳಗಡೆ ಸೇರ್ತಾ ಹೋದಾಗೇ ಇಂಥ ಒಂದು ಬೇಡದ ಪ್ರಾಬ್ಲಮ್ಸ್ ಎಲ್ಲ ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಯಾರಾದರೂ ಒಂದು ಮನುಷ್ಯರು ಡೈಲಿ 1-2 ಗಂಟೆನಾದರೂ ಆಚೆ ಈಚೆ ಓಡಾಡಬೇಕು, ಕೆಲಸ ಮಾಡಬೇಕು, ಬೆವರು ಸುರಿಸಬೇಕು ಅವರ ಬಾಡಿಯಲ್ಲಿ. ನೀವು ಅದಕ್ಕೊಂದ ಎಕ್ಸಸೈಸೇ ಮಾಡಬೇಕು ಅಂತಿಲ್ಲ. ಕೆಲವರಿಗೆ ಬಂದುಬಿಟ್ಟು ಎಕ್ಸಸೈಸ್ ಮಾಡು ಅಂತ ಹೇಳಿದರೆ ತುಂಬ ಬೇಜಾರಾಗುತ್ತೆ, ಸುಸ್ತಾಗುತ್ತೆ, ಆ್ಯಂಡ್ ತುಂಬ ಇಂತಹ ಸೋಂಬೇರಿತನೆಲ್ಲ ಪಡ್ತಾರೆ. ಅದಕ್ಕೋಸ್ಕರ ಅಂತ ಹೇಳಿ ನೀವು ಎಕ್ಸಸೈಸ್ ಮಾಡಬೇಕು ಅಂತಿಲ್ಲ. ಸುಮ್ಮನೆ ಆಚೆ ಹೋಗಿ ಬನ್ನಿ, ಓಡಿ ಬನ್ನಿ, ನೀವು ಲಿಫ್ಟ್ ತಗೊಳ್ಳೋ ಬದಲು ಸ್ಟೆಪ್ಸ್ನಲ್ಲಿ ಹೋಗಿ, ಇಂತಹ ನಾರ್ಮಲಾಗಿ ಮಾಡುವಂತಹ ಕೆಲಸದ ಮೂಲಕನೇ ನೀವು ನಿಮ್ಮ ಬೆವರು ಸುರಿಸಿ ನೀವು ಏನಾದರೂ ನಿಮ್ಮ ಬಾಡಿಯನ್ನು ಎಕ್ಸಸೈಸ್ ಮಾಡ್ತಾ ಇದ್ದರೆ ಈ ಶುಗರ್ ಬರುವಂತಹ ಚಾನ್ಸಸ್ ಬಂದುಬಿಟ್ಟು ಬಾಡಿಯಲ್ಲಿ ಕಮ್ಮಿ ಆಗುತ್ತೆ. ಆ್ಯಂಡ್ ಆಲ್ಸೋ ಯಾವಾಗಲೂ ನಮ್ಮ ಪೇರೆಂಟ್ಸ್ ಹೇಳ್ತಿರ್ತಾರೆ ದಪ್ಪ ಆಗಬೇಕು, ದಪ್ಪ ಆಗಬೇಕು, ಇಷ್ಟು ಸಪ್ಪುರೆಲ್ಲ ಇರಬಾರ್ದು ಅಂತ ಹೇಳಿ. ಬಟ್ ದಪ್ಪ ಆಗುವಂಥದ್ದು ಒಂದು ಲೆವೆಲ್ಗೆ ಮಾತ್ರ, ತುಂಬ ದಪ್ಪ ಆಗಿ ಹೋದರೆ ಅದು ಕೂಡ ಒಂದು ಪ್ರಾಬ್ಲಮ್ಮೇ. ಅದು ಬಂದುಬಿಟ್ಟು ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡುತ್ತೆ, ಆ್ಯಂಡ್ ಇದು ಬಂದುಬಿಟ್ಟು ಶುಗರ್ ಬರುವಂತಹ ಚಾನ್ಸಸ್ನೂ ಜಾಸ್ತಿ ಮಾಡುತ್ತೆ. ಯಾವತ್ತೂ ಒಂದು ಲಿಮಿಟಿಗೆ ಮಾತ್ರ ದಪ್ಪ ಆಗಬೇಕು, ಅದಕ್ಕಿಂತ ಜಾಸ್ತಿಯಾಗಿ ದಪ್ಪ ಆಗಲಿಕ್ಕೆ ಹೋಗಬಾರ್ದು. ಇಫ್ ನೀವು ತುಂಬ ದಪ್ಪ ಆಗ್ತೀರಿ ಅಂತ ಹೇಳಿದರೆ ನಿಮಗೆ ಶುಗರ್ ಬರುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇದೆ ಅಂತ ಹೇಳುವಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಶುಗರ್ ಬರುವಂತಹ ರೀಸನ್ ಏನಂತ ಕೇಳಿದರೆ ಯಾವಾಗಲೂ ಒಂದೇ ರೀತಿಯ ಫುಡ್ಡನ್ನು ತಿನ್ನಬಾರ್ದು. ಈಗ ಬೆಳಿಗ್ಗೆ ಅನ್ನ ತಿಂದ್ರೆ ಅಂತ ಹೇಳಿದ್ರೆ ಮಧ್ಯಾಹ್ನನೂ ಅನ್ನ ಸಾರು, ನೈಟು ಅನ್ನ ಸಾರು, ಹೀಗೆ 3 ಹೊತ್ತು ಅನ್ನ ಸಾರು ಮಾತ್ರ ತಿಂದರೆ ನಿಮಗೆ ಶುಗರ್ ಬರುವಂತಹ ಚಾನ್ಸಸ್ ಜಾಸ್ತಿನೇ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ ಅನ್ನದಲ್ಲಿ ಬಂದುಬಿಟ್ಟು ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇದೆ, ಶುಗರ್ನ ಅಂಶ ಬಂದುಬಿಟ್ಟು ಜಾಸ್ತಿ ಇದೆ. ಅದನ್ನೇ 3 ಹೊತ್ತು ತಿಂತಾ ಬಂದರೆ ಅದು ಬಂದುಬಿಟ್ಟು ಬಾಡಿಗೆ ಎಫೆಕ್ಟ್ ಮಾಡುತ್ತೆ. ಸೊ ಒಂದು ಟೈಮಿಗೆ ಬಂದುಬಿಟ್ಟು ನಿಮ್ಮ ಒಂದು ಅನ್ನವನ್ನು ಚೇಂಜ್ ಮಾಡಿ ಅಲ್ಲಿ ಬೇರೆ ಏನಾದರೂ ತನ್ನಿ. ಇಫ್ ನೀವು ತುಂಬ ಕಷ್ಟಪಡುವಂತಹ ಫ್ಯಾಮಿಲಿ, ಡೈಲಿ ಊಟ ಮಾಡೋಕ್ಕೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರಿಗೆ ಬಂದುಬಿಟ್ಟು ಈ ಅನ್ನವೇ ಅವರಿಗೆ ದೊಡ್ಡ ವಿಷಯ ಆಗಿರುತ್ತೆ. ಅದಕ್ಕೆ ಮತ್ತೆ ಬೇರೆ ತಿನ್ನುವಂಥದ್ದೆಲ್ಲ ತುಂಬ ಕಷ್ಟ ಆಗುತ್ತೆ.
ಬಟ್ ನಾವು ಮೋಸ್ಟ್ಲಿ ಆಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ತೇವೆ. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಹೊತ್ತಿನ ಊಟವನ್ನು ಚೇಂಜ್ ಮಾಡಿ ಅಲ್ಲಿ ಬೇರೆ ಏನಾದರೂ ಉಪ್ಪಿಟ್ಟ, ಸೇಮಿಗೆನ, ಇಲ್ಲ ನೀರು ದೋಸೆ, ದೋಸೆ, ಇಡ್ಲಿ ಇಂತಹದ್ದೇನಾದರೂ ಚೇಂಜ್ ಮಾಡಲಿಕ್ಕೆ ಅಷ್ಟೇನು ಕಷ್ಟ ಆಗೋದಿಲ್ಲ. ಸೊ ಹಾಗೆ ಒಂದು ಹೊತ್ತಿನಲ್ಲಿ ನೀವು ಚೇಂಜಸ್ ಇಟ್ಕೊಂಡ್ರೆ ಆಗ ಬಂದುಬಿಟ್ಟು ನಿಮ್ಮ ಬಾಡಿಗೆ ಎಲ್ಲವೂ ಸಿಗುತ್ತೆ. ಬರೀ ಕಾರ್ಬೋಹೈಡ್ರೇಟ್ಸ್ ಮಾತ್ರ ಸಿಗ್ತಾ ಇದ್ರೆ, ಬರೀ ಪ್ರೋಟೀನ್ಸ್ ಮಾತ್ರ ಸಿಗ್ತಾ ಇದ್ರೆ ಪ್ರಾಬ್ಲಮ್ ಆಗುತ್ತೆ, ಎಲ್ಲವೂ ಸಿಗಬೇಕಲ್ಲ. ಸೊ ಅದಕ್ಕೋಸ್ಕರ ಯಾವುದಾದ್ರೂ ಒಂದು ವೇಳೆಯಲ್ಲಿ ನೀವು ಏನಾದರೂ ಚೇಂಜ್ ಮಾಡಿಕೊಂಡ್ರೆ ಅದು ಬಂದುಬಿಟ್ಟು ಬಾಡಿಯ ಡಯಟನ್ನು ಬ್ಯಾಲೆನ್ಸ್ ಮಾಡುತ್ತೆ. ಆ್ಯಂಡ್ ಆಲ್ಸೋ ಈಗ ನಾವು ಬೇರೆ ಯಾವುದಾದ್ರೂ ತಿನ್ನಬೇಕು ಅಂತ ಹೇಳಿ ಹೇಳುವಾಗ, ಅಂದರೆ ಊಟ ಬಿಟ್ಟು ಬೇರೆ ಏನಾದರೂ ತಿಂಡಿ ತಿನ್ನಬೇಕು ಅಂತ ಹೇಳಿ ಹೇಳುವಾಗ ನಮಗೆ ನಾರ್ಮಲ್ ಆಗಿ ನೆನಪಾಗುವಂಥದ್ದು ಮೈದಾದಲ್ಲಿ ಮಾಡಿರುವಂತಹದ್ದು ಇಲ್ಲ ಗೋಧಿಯಲ್ಲಿ ಮಾಡಿರುವಂತಹ ಚಪಾತಿಗಳು. ಸೊ ಇದು ಬಂದುಬಿಟ್ಟು ಬಾಡಿಗೆ ಆ್ಯಕ್ಚುಲಿ ಆಗಿ ಕೆಟ್ಟದ್ದು ಕೊಡುತ್ತೆ. ಹೇಗೆಂತ ಹೇಳಿದ್ರೆ, ಮೈದಾ ಬಂದುಬಿಟ್ಟು ತುಂಬ ಶುಗರ್ ಇರುವಂತಹ ಒಂದು ಫುಡ್. ಮೊದಲು ಶುಗರ್ ಇರೋರಿಗೆ ಮೈದಾವನ್ನೇ ಕಮ್ಮಿ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ಮೈದಾ ಅಂತ ಹೇಳುವಂಥದ್ದು ಪ್ರೊಸೆಸ್ಡ್ ವೀಟ್. ಸೊ ಅದರಲ್ಲಿ ಬಂದುಬಿಟ್ಟು ಅದು ತಿನ್ನುವಾಗ ನಮಗೆ ಸಿಹಿ ಆಗದಿದ್ದರೂ ಅದರಲ್ಲಿ ಶುಗರ್ನ ಅಂಶ ತುಂಬ ಜಾಸ್ತಿ ಇದೆ ಅಂತೆ. ಸೊ ನೀವು ಒಂದು ಶುಗರ್ ತಿಂದಾಗ, ಒಂದು ಸಕ್ಕರೆ ತಿಂದಾಗ ಎಷ್ಟು ಎಫೆಕ್ಟ್ ಬೀಳುತ್ತೋ ಬಾಡಿಗೆ, ಅದೇ ರೀತಿಯಲ್ಲೇ ಮೈದಾ ತಿಂದಾಗಲೂ ನಿಮ್ಮ ಬಾಡಿಗೆ ಎಫೆಕ್ಟ್ ಬೀಳುತ್ತೆ. ಸೊ ಶುಗರ್ ಇರೋರು, ಶುಗರ್ ಬರಬಾರ್ದು ಅಂತ ನೆನೆಸುವವರು ಮೊದಲು ಮೈದಾವನ್ನು ಕಮ್ಮಿ ಮಾಡಬೇಕು ಲೈಫ್ನಲ್ಲಿ. ಸೊ ತಿನ್ನುವಂಥ ಆಹಾರದಲ್ಲಿ ಮೈದಾವನ್ನು ಕಮ್ಮಿ ಮಾಡಿದರೆ ಅದು ಬರುವಂತಹ ಶುಗರ್ ಬರುವಂತಹ ಚಾನ್ಸಸ್ಸು ಅಷ್ಟೇ ಕಮ್ಮಿ ಆಗುತ್ತೆ. ಆ್ಯಂಡ್ ಆಲ್ಸೋ ಮೈದಾದಲ್ಲಿ ಬಂದುಬಿಟ್ಟು ಬ್ಯಾಡ್ ಕೊಲೆಸ್ಟ್ರಾಲ್ ತುಂಬ ಜಾಸ್ತಿ ಇದೆ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಇರೋ ಕಾರಣ ಅದನ್ನು ಚೆನ್ನಾಗಿ ತಿನ್ಕೊಂಡು ಹೋದರೆ ಕೊಲೆಸ್ಟ್ರಾಲ್ ದೇಹದಲ್ಲಿ ತುಂಬ ಜಾಸ್ತಿ ಆಗುವಂಥ ಚಾನ್ಸಸ್ ಇದೆ. ಕೆಟ್ಟದಾದಂತಹ ರೀತಿಯಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಸೊ ಕೊಲೆಸ್ಟ್ರಾಲ್ ಇದ್ರೆ ಶುಗರ್ ಬರುತ್ತೆ, ಶುಗರ್ ಇದ್ರೆ ಕೊಲೆಸ್ಟ್ರಾಲ್ ಬರುತ್ತೆ. ಇದು ಗೊತ್ತಿದ್ದಂತಹ ವಿಷಯ ಅಲ್ವಾ? ಆ್ಯಂಡ್ ಆಲ್ಸೋ ಗೋಧಿ ಯಾಕೆ ತಿನ್ನಬಾರ್ದು ಅಂತ ಹೇಳಿದರೆ, ಈಗ ನಾರ್ಮಲ್ ಆಗಿ ನಾವು ಗೋಧಿ ತೆಗಿತೇವೆ ಅಂತ ಹೇಳಿದರೆ ಅದರಲ್ಲಿ ಗೋಧಿ ಮಾತ್ರ ಇರಲ್ಲ, ಅದರಲ್ಲಿ ತುಂಬ ಬೇರೆ ರೀತಿಯಾದಂತಹ ಆಟ ಯಾವುದನ್ನಾದರೂ ತಂದು ಅದರಲ್ಲಿ ಮಿಕ್ಸ್ ಮಾಡಿರ್ತಾರೆ. ಸೊ ಅದು ಬಂದುಬಿಟ್ಟು ಒಂದು ಕಾಂಪ್ಲೆಕ್ಸ್ ಫುಡ್ಡು. ಅದೇನಾಗುತ್ತೆ ಅಂತ ಕೇಳಿದರೆ, ನಮ್ಮ ದೇಹದಿಂದ ಅಷ್ಟು ಈಸಿಯಾಗಿ ಡೈಜೆಸ್ಟ್ ಮಾಡೋಕ್ಕಾಗಲ್ಲ, ಪ್ಯಾಂಕ್ರಿಯಸ್ಗೆ ಅದು ಎಫೆಕ್ಟ್ ಮಾಡುತ್ತೆ. ಸೊ ಈಗ ಯಾವಾಗಲೂ ಶುಗರ್ ಬಂದವ್ರು ಬಂದುಬಿಟ್ಟು ಚಪಾತಿ ತಿಂತಾ ಇದ್ರೆ ಬಂದುಬಿಟ್ಟು ಶುಗರ್ ಕಂಟ್ರೋಲಲ್ಲಿ ಇರುತ್ತೆ ಅಂತ ಹೇಳ್ತಾರೆ, ಬಟ್ ಅದು ತಪ್ಪು. ಯಾಕಂದರೆ ಚಪಾತಿ ಮಾಡ್ತಾ ಇರುವಾಗ ಗೋಧಿ ನಾವು ಡೈಲಿ ಯೂಸ್ ಮಾಡ್ತಾ ಇರ್ತೇವೆ, ಅದರಿಂದಾಗಿ ಪ್ಯಾಂಕ್ರಿಯಸ್ಗೆ ಪೆಟ್ಟಾಗುತ್ತೆ. ಸೊ ಪ್ಯಾಂಕ್ರಿಯಸ್ ಅಲ್ಲಿ ಸ್ವಲ್ಪನಾದರೂ ಇನ್ಸುಲಿನ್ ರೆಡಿ ಮಾಡ್ತಾ ಇರತ್ತಲ್ಲ, ಅದನ್ನು ಕೂಡ ನೀವು ಫುಲ್ಲಾಗಿ ನಿಲ್ಲಿಸ್ಬಿಟ್ಟಾಗಿ, ಅದನ್ನು ಫುಲ್ಲಾಗಿ ಕೆಲಸದಲ್ಲೇ ಮಾಡಿದಾಗೆ ಮಾಡಿಬಿಟ್ಟಾಗಿ ಆಗುತ್ತೆ ನೀವು ಕಂಟಿನ್ಯೂಸ್ ಆಗಿ ಗೋಧಿ ತಿಂತಾ ಇದ್ರೆ. ಸೊ ಪ್ಯಾಂಕ್ರಿಯಸ್ಗೆ ಅದು ತುಂಬ ಕೆಟ್ಟದು, ಇನ್ಸುಲಿನ್ ಅದು ರೆಡಿ ಮಾಡೋದೇ ಇಲ್ಲ. ಸೊ ದಯವಿಟ್ಟು ನೀವು ಶುಗರ್ ಇರುವಂಥವರಾಗಿದ್ದರೆ, ಇಲ್ಲ ಶುಗರ್ ಬರಬಾರ್ದು ಅಂತ ನೆನೆಸೋರಾಗಿದ್ದರೆ, ಗೋಧಿಯನ್ನು ತಿನ್ನುವಂಥದ್ದನ್ನು ನಿಮ್ಮ ಲೈಫ್ನಲ್ಲಿ ತುಂಬ ಕಮ್ಮಿ ಮಾಡಿ. ಯಾಕಂದರೆ ಗೋಧಿ ಅಂತ ಹೇಳುವಂಥದ್ದು ಗೋಧಿ ಮಾತ್ರ ಬರಲ್ಲ, ಅದರಲ್ಲಿ ತುಂಬ ಬೇರೆ ವಿಷಯಗಳು ಮಿಕ್ಸ್ ಆಗಿರುತ್ತೆ. ಸೊ ಅದು ಬಂದುಬಿಟ್ಟು ಬಾಡಿಗೆ ತುಂಬ ಎಫೆಕ್ಟ್ ಮಾಡುತ್ತೆ. ಆ್ಯಂಡ್ ಆಲ್ಸೋ ಇನ್ನೊಂದು ವಿಷಯ ಏನು ಅಂತ ಕೇಳಿದ್ರೆ, ಜಾಸ್ತಿಯಾಗಿ ಫ್ರೂಟ್ಸ್ನ ವೆಜಿಟೇಬಲ್ಸ್ನ ತಿನ್ನುವಂಥದ್ದನ್ನು ಜಾಸ್ತಿ ಮಾಡಿ. ಅಂದರೆ ಇಫ್ ನಿಮಗೇನಾದರೂ ತಿನ್ನಬೇಕು ಅಂತ ಅನಿಸುತ್ತಾ, ಸುಮ್ಮನೆ ಬೇರೆ ಹೊರಗಡೆ ಸಿಗುವಂತಹ ಪ್ಯಾಕೆಟ್ ಫುಡ್ ಅದನ್ನೆಲ್ಲ ತಿನ್ನುವ ಬದಲು ಫ್ರೂಟ್ಸು ಇಲ್ಲ ವೆಜಿಟೇಬಲ್ಸ್ ಇದನ್ನು ಕಟ್ ಮಾಡಿ ತಿಂದರೆ ನಿಮ್ಮ ದೇಹಕ್ಕೆ ಅಷ್ಟೇ ಒಳ್ಳೆಯದು. ಸೊ ಇಂತಹ ಕೆಟ್ಟ ಒಂದು ವಿಷಯಗಳೆಲ್ಲ ನಿಮ್ಮ ದೇಹಕ್ಕೆ ಬರುವಂತಹದ್ದು, ಕೆಟ್ಟ ಒಂದು ರೋಗಗಳು ಬರುವಂತಹದ್ದು, ಇಲ್ಲ ಕೆಟ್ಟ ವಿಷಯಗಳು ನಿಮ್ಮ ದೇಹಕ್ಕೆ ಸೇರುವಂಥದ್ದು, ಇದನ್ನೆಲ್ಲ ಫುಲ್ಲಾಗಿ ಸ್ಟಾಪ್ ಮಾಡುತ್ತೆ. ಸೊ ಆದಷ್ಟು ನಿಮ್ಮ ದೇಹದಲ್ಲಿ ಬಂದುಬಿಟ್ಟು ಫ್ರೂಟ್ಸು ವೆಜಿಟೇಬಲ್ಸ್ನ ಹಸಿಯಾಗಿ ತಿನ್ನುವಂಥದ್ದನ್ನು ಜಾಸ್ತಿ ಮಾಡ್ಕೊಳ್ಳಿ. ಈಗ ಹಸಿಯಾಗಿ ತಿನ್ನುವಂತಹ ವೆಜಿಟೇಬಲ್ಸ್ ಯಾವುದೆಲ್ಲ ಇದೆಯೋ ಅದನ್ನೆಲ್ಲ ಆಗಾಗ ತಿಂತಾ ಇರಿ. ಆ್ಯಂಡ್ ಫ್ರೂಟ್ಸ್ನ ಬಂದುಬಿಟ್ಟು ಆವಾಗ ನಿಮಗೆ ಆದರೆ ಸೇರಿಸ್ತಾನೆ ಇರಿ, ಅದಕ್ಕೆ ಮತ್ತೆ ಜಾಸ್ತಿಯಾಗಿ ನೀರು ಕುಡಿತಾನೆ ಇರಿ. ಆ್ಯಂಡ್ ಆಲ್ಸೋ ಕಾಲೇಜ್ ಟೈಮಲ್ಲಿ ನನಗೆ ಒಬ್ಬರು ಸೆಮಿನಾರ್ ಕೊಡೋಕ್ಕೆ ಬಂದಿದ್ದರು ಹೊರಗಡೆಯಿಂದ. ಸೊ ಅವ್ರು ಬಂದುಬಿಟ್ಟು ಈ ದವಸ ಧಾನ್ಯಗಳುಂಟಲ್ವ, ನವಧಾನ್ಯಗಳು ಅಂತೆಲ್ಲ ಹೇಳ್ತಾರಲ್ವ, ಸೊ ಅಂಥದ್ರ ಮೇಲೆ ಒಂದು ಲೆಕ್ಚರ್ ಕೊಡೋಕ್ಕೆ ಬಂದಿದ್ರು. ಸೊ ತುಂಬ ಧಾನ್ಯಗಳನ್ನು ಬಂದುಬಿಟ್ಟು ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ಮರ್ತು ಬಿಟ್ಟಿದ್ದೇವೆ. ಮೊದಲಿನ ಕಾಲದಲ್ಲಿ ತುಂಬ ಯೂಸ್ ಮಾಡ್ತಾ ಇದ್ರು, ಬಟ್ ಈಗ ಮರ್ತು ಬಿಟ್ಟಿದ್ದೇವೆ. ಸೊ ಅದರ ಇಂಪಾರ್ಟೆನ್ಸ್ ಏನು ಅಂತ ಹೇಳುವಂಥದ್ದನ್ನು ಲೆಕ್ಚರ್ ಕೊಟ್ಟಾಗ ಅವರು ಇಂಪಾರ್ಟೆಂಟ್ ಆಗಿ ಹೇಳಿದ ಒಂದು ವಿಷಯ ಏನು ಅಂತ ಕೇಳಿದ್ರೆ, ಇನಿಷಿಯಲ್ ಸ್ಟೇಜಲ್ಲಿ ಶುಗರ್ ಇರುವವರಿಗೆ ಈ ದವಸ ಧಾನ್ಯಗಳನ್ನು ರೆಗ್ಯುಲರ್ ಆಗಿ ತಗೊಂಬಂದರೆ, ರಾಗಿ, ಜೋಳ, ನವಣೆ ಇಂತಹ ತುಂಬ ದವಸ ಧಾನ್ಯಗಳುಂಟು, ಅದೆಲ್ಲ ನಮಗೆ ಹೆಸರು ಗೊತ್ತೇ ಇಲ್ಲ, ಕೆಲವೊಂದನ್ನು ಮರ್ತೇ ಬಿಟ್ಟಿದ್ದೇವೆ. ಸೊ ಅಂತಹ ಧಾನ್ಯಗಳನ್ನೆಲ್ಲ ಡೈಲಿ ತಿಂತಾ ಇದ್ರೆ ಇನಿಷಿಯಲ್ ಸ್ಟೇಜಲ್ಲಿ ಶುಗರ್ ಇರೋರಿಗೆ ಖಂಡಿತವಾಗಿಯೂ ಅದನ್ನು ಕಮ್ಮಿ ಮಾಡುತ್ತೆ. ಆ್ಯಂಡ್ ನಿಮ್ಮ ಲೈಫ್ನಲ್ಲಿ ಮತ್ತೆ ಅಂದರೆ ನೀವು ಹಾಸ್ಪಿಟ್ಲಿಗೆ ಹೋಗ್ತೀರಾ, ಇನ್ಸುಲಿನ್ ತಗೊಳ್ತಾ ಇರ್ತೀರಾ, ಮಾತ್ರೆ ತಗೊಳ್ತಾ ಇರ್ತೀರಾ, ಇದೆಲ್ಲ ಪ್ರಾಬ್ಲಮ್ ಅಲ್ವಾ ಲೈಫ್ ಲಾಂಗ್. ಇದಕ್ಕೋಸ್ಕರ ನೀವು ಟ್ರೀಟ್ಮೆಂಟ್ ಮಾಡ್ತಾ ಇರಬೇಕು, ಅದು ಕಮ್ಮಿ ಆಗುತ್ತೆ. ಆ್ಯಂಡ್ ನಿಮ್ಮ ಲೈಫ್ನಲ್ಲಿ ಬಂದುಬಿಟ್ಟು ಮತ್ತೆ ಆ ಹಾಸ್ಪಿಟ್ಲಿಗೆ ಆ ಶುಗರಿಗೋಸ್ಕರ ಹೋಗುವಂಥದ್ದನ್ನೆಲ್ಲ ಅವಾಯ್ಡ್ ಮಾಡ್ಕೊಬೋದು. ಯಾಕಂದರೆ ಇದು ಬಂದುಬಿಟ್ಟು ಸ್ವಲ್ಪ ಸ್ವಲ್ಪವಾಗಿ ಬಾಡಿನ ಕರೆಕ್ಟ್ ಮಾಡುತ್ತೆ ಅಂತ ಹೇಳುವಂಥದ್ದನ್ನು ಆ ಲೆಕ್ಚರ್ ಕೊಟ್ಟವರು ಹೇಳಿದರು. ಆ್ಯಂಡ್ ಇದನ್ನು ಬಂದುಬಿಟ್ಟು ಅವರ ಸ್ವಂತ ಲೈಫ್ನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದಂತೆ, ಅಂದರೆ ಅವರಿಗೇ ಶುಗರ್ ಇತ್ತಂತೆ ಸ್ಟಾರ್ಚಿಂಗ್ ಸ್ಟೇಜಲ್ಲಿ ಬಂದುಬಿಟ್ಟು ಹಾಸ್ಪಿಟ್ಲಿಗೆ ಹೋಗೋದು, ಆ ಮಾತ್ರೆ ತಿನ್ನೋದು ಅವ್ರಿಗೆ ಇಷ್ಟನೇ ಇರಲಿಲ್ಲ ಅಂತೆ. ಸೊ ಅವರು ಆಯುರ್ವೇದಿಕ್ ರೀತಿಯಲ್ಲಿ ಟ್ರೈ ಮಾಡಿದಾಗ ಅವರಿಗೆ ಈ ದವಸ ಧಾನ್ಯಗಳ ಬಗ್ಗೆ ಗೊತ್ತಾಗಲಿಕ್ಕೆ ಬಂತೆ. ಆ್ಯಂಡ್ ಅದಕ್ಕೆ ಮತ್ತೆ ಅದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಅವ್ರು ಮತ್ತೆ ಅದನ್ನು ಎಫೆಕ್ಟ್ಸನ್ನು ಅವ್ರು ಕಣ್ಣಾರೆ ನೋಡಿ ಅದಕ್ಕೆ ಮತ್ತೆ ನಮಗೆ ಹೇಳಿದಂತೆ. ಸೊ ಅಂಥ ದವಸ ಧಾನ್ಯಗಳನ್ನು ನಾವು
ನಮ್ಮ ಲೈಫ್ ಸ್ಟೈಲಲ್ಲಿ ಮರ್ತೇ ಬಿಟ್ಟಿದ್ದೇವೆ. ಮೇ ಬಿ ನಮ್ಮ ಅಜ್ಜಿ ತಾತನವ್ರಿಗೆ ಕೇಳಿದ್ರೆ ಗೊತ್ತಿರ್ಬೋದು ಏನೋ. ಸೊ ಅಂತಹ ಒಂದು ಫುಡ್ಡನ್ನು ತಿನ್ನುವಂಥದ್ದನ್ನು ಜಾಸ್ತಿ ಮಾಡಿದರೆ ಅದು ಸಿಗುವಂಥದ್ದು ತುಂಬ ಕಮ್ಮಿನೇ, ಬಟ್ ತುಂಬ ಕಷ್ಟಪಟ್ಟರೆ ಅದು ಸಿಗುತ್ತೆ. ಆ್ಯಂಡ್ ನಾನು ಗೂಗಲ್ ಕೂಡ ಮಾಡಿ ನೋಡಿದೆ ಈ ನವಧಾನ್ಯಗಳೆಲ್ಲ ಯಾವುದಾಗಿರ್ಬೋದು ಅಂತ ಹೇಳಿ. ಬಟ್ ಅದರಲ್ಲಿ ನಾರ್ಮಲಾಗಿ ನಾವು ಯೂಸ್ ಮಾಡುವಂತಹ ಕಡಲೆಬೇಳೆ ತೊಗರಿಬೇಳೆ ಇದೇ ಬರ್ತದೆ ಹೊರತು ಈ ರಾಗಿ ಜೋಳ ನವಣೆ ಇಂಥದ್ದು ಹೇಳ್ತಾರಲ್ಲ ಅದೆಲ್ಲ ಎಲ್ಲೂ ಕಣ್ಣಿಗೆ ಸಿಗಲೇ ಇಲ್ಲ. ಸೊ ಇಫ್ ನಿಮಗೆ ಅದು ಹುಡುಕಿ ನಿಮಗೆ ಸಿಗುವಂಥದ್ದಾಗಿದ್ದರೆ ಅದನ್ನು ನಿಮ್ಮ ಲೈಫಲ್ಲಿ ಡೈಲಿ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದರೆ ಅದು ಬಂದುಬಿಟ್ಟು ಇಂಥ ಕೆಟ್ಟ ವಿಷಯಗಳೆಲ್ಲ ನಿಮ್ಮ ಬಾಡಿಗೆ ಬರುವಂಥದ್ದನ್ನು ಕಮ್ಮಿ ಮಾಡುತ್ತೆ. ಆ್ಯಂಡ್ ಆಲ್ರೆಡಿ ಶುಗರ್ ಚೆನ್ನಾಗಿ ಬಂದವರಿಗೆ ಬಂದುಬಿಟ್ಟು ಇದೆಲ್ಲ ಖಂಡಿತವಾಗಿಯೂ ವರ್ಕ್ ಆಗೋದೇ ಇಲ್ಲ. ಆ್ಯಂಡ್ ನೀವು ಇದನ್ನು ಟ್ರೈ ಮಾಡ್ತೇನೆ, ನಾನು ಇದನ್ನು ಹೀಗೆ ಗುಣಮಾಡ್ತೇನೆ ಅಂತ ಹೇಳಿದರೆ ಖಂಡಿತವಾಗಿಯೂ ನಿಮಗೆ ಬಾಡಿಯಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗಿ ಮತ್ತು ತುಂಬ ಕಷ್ಟವಾದಂತಹ ಪೊಸಿಷನ್ಗೆ ಹೋಗಬೇಕಾಗತ್ತೆ. ಸೊ ಡಾಕ್ಟ್ರಲ್ಲಿ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು ಬೆಟ್ರು. ಇದೆಲ್ಲ ಡಾಕ್ಟ್ರಲ್ಲಿ ಟ್ರೀಟ್ಮೆಂಟ್ ತಗೊಂಡು ಅದಕ್ಕೆ ಮತ್ತೆ ಅಡ್ಜಸೆಂಟ್ ಆಗಿ ನೀವು ಏನು ಮಾಡ್ಬೋದು ಅಂತ ಹೇಳುವಂಥ ವಿಷಯಗಳು. ಆ್ಯಂಡ್ ಆಲ್ಸೋ ಶುಗರ್ ಬಂದುಬಿಟ್ಟು ದೇಹದಲ್ಲಿ ಜಾಸ್ತಿ ಆಗ್ತಾ ಹೋದರೆ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನು ಅಂತ ಹೇಳಿದರೆ, ನಾವು ನಾರ್ಮಲಾಗಿ ಕೇಳಿದ್ದೇವೆ ಕಾಲನ್ನೆಲ್ಲ ಕಟ್ ಮಾಡಿ ತೆಗಿತಾರೆ ಅಂತ ಹೇಳಿ. ಯಾಕೆಂದ ಕೇಳಿದ್ರೆ ಈಗ ಶುಗರ್ ಬಂದವರಿಗೆ ಬಂದುಬಿಟ್ಟು ಒಂದು ಯಾವುದಾದ್ರೂ ಒಂದು ಗಾಯ ಆದರೆ ಇಲ್ಲ ಯಾವುದೊಂದು ಅಲರ್ಜಿ ಆದರೆ ಅದು ಬಂದುಬಿಟ್ಟು ಹೋಗೋದೇ ಇಲ್ಲಂತೆ. ಅಲ್ಲೇ ತುಂಬ ಅದು ಕೊಳ್ತು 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 ಜಾಸ್ತಿ ಆಗ್ತಾ ಇರತ್ತೆ. ಅದಕ್ಕೆ ಬ್ಯಾಕ್ಟೀರಿಯಾಸ್ ಇಲ್ಲ, ವೈರಸ್ಗಳು ಅಟ್ಯಾಕ್ ಆಗುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಸೊ ಅದು ಕೊಳ್ತು ಇಷ್ಟು ಚಿಕ್ಕ ಇರುವಂತಹ ಗಾಯ ದೊಡ್ಡದಾಗ್ತಾ ಹೋಗುತ್ತೆ ಹೊರತು ಅದು ಕಮ್ಮಿ ಆಗಲ್ಲ ಅಂತೆ. ಸೊ ಅದಕ್ಕೋಸ್ಕರನೇ ಅದೇನು ಮಾಡ್ತದೆ ದೊಡ್ಡದಾಗ್ತಾ ಹೋಗಿ ಆ ಇಡೀ ಕಾಲನ್ನೇ ಕಟ್ ಮಾಡಿ ತೆಗೆಯುವಂಥದ್ದು, ಇಡೀ ಕೈಯನ್ನೇ ಕಟ್ ಮಾಡಿ ತೆಗೆಯುವಂಥದ್ದು, ಇಂಥ ಚಾನ್ಸಸ್ ಎಲ್ಲ ಬರುತ್ತೆ. ಸೊ ಆದಷ್ಟು ಶುಗರ್ನ ಬಂದುಬಿಟ್ಟು ಬೇಗ ಹೋಗಿ ನೀವು ಟ್ರೀಟ್ಮೆಂಟ್ ಮಾಡಿ ಸರಿ ಮಾಡ್ಕೊಳ್ಳೋದೇ ಒಳ್ಳೆಯದು. ಸೊ ಇದಿಷ್ಟು ಶುಗರ್ನ ಬಗ್ಗೆ ಇಲ್ಲ ಡಯಾಬಿಟೀಸ್ನ ಬಗ್ಗೆ ನನಗೆ ಗೊತ್ತಿದ್ದಂತಹ ವಿಷಯಗಳು, ನಾನು ಕಲೆಕ್ಟ್ ಮಾಡಿದಂತಹ ವಿಷಯಗಳು. ನಿಮಗೆ ವಿಡಿಯೋ ಇಷ್ಟ ಇದ್ದರೆ ಖಂಡಿತವಾಗಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ವಿಡಿಯೋದು ಒಪಿನಿಯನ್ ಏನು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗಿ ಕಮೆಂಟ್ ಮಾಡಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿಬಿಟ್ರೆ ನಾನು ಯಾವಾಗಲೇ ವಿಡಿಯೋ ನಿಮಗೆ ಗಂಟೆ ಬರೆಸಿರುತ್ತೆ. ಸೊ ದಿಸ್ ಸೂರ್ಯ ಸಿಂಗ್ ಆಫ್ ಟೇಕ್ ಕೇರ್, ಬೈ ಬೈ, ಹ್ಯಾವ್ ಎ ನೈಸ್ ಡೇ, ಥ್ಯಾಂಕ್ ಯು ಫಾರ್ ವಾಚಿಂಗ್.